ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಇಂಚಿರಾ. ಚಿಂತಾಮಣಿ ನಗರಸಭೆಯಲ್ಲಿ ಕಾಲಕಾಲಕ್ಕೆ ಯಾವುದೇ ಕೆಲಸ ಕಾರ್ಯಗಳು ಆಗುತ್ತಿಲ್ಲ. ಇದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನ ಹೆಚ್ಚಾಗಿದೆ. ಹೀಗೆಂದು ನಗರಸಭೆ ಅಧಿಕಾರಿಗಳಿಗೆ ಎಲ್ಲ ಸದಸ್ಯರು ತರಾಟೆಗೆ ತೆಗೆದುಕೊಂಡರು. ನಗರಸಭೆ ಸಭಾಂಗಣದಲ್ಲಿ ನಡೆದಂತಹ ಸಾಮಾನ್ಯ ಸಭೆಯಲ್ಲಿ ಸಭೆ ಪ್ರಾರಂಭವಾಗುತ್ತಿದ್ದಂತೆ ಸಮಯಕ್ಕೆ ಸರಿಯಾಗಿ ನೀರು ಬಿಡುತ್ತಿಲ್ಲ ಹಾಗೂ ನಿಗದಿತ ಸಮಯದೊಳಗೆ ಈ ಖಾತೆ ಮಾಡುವಲ್ಲಿ ಅಧಿಕಾರಿಗಳು ವಿಫಲವಾಗಿದ್ದಾರೆ. ಈಗೆಂದು ಆಡಳಿತಾರೂಢ ಮತ್ತು ವಿರೋಧ ಪಕ್ಷದ ಸದಸ್ಯರು ಪೌರಾಯುಕ್ತರ ಮೇಲೆ ಗರಂ ಆದರು. ಈ ವೇಳೆ ಮಾತನಾಡಿದ ಸದಸ್ಯ ಜೈ ಬಿ ಮುರಳಿ, ಈ ಖಾತೆಗಳು ಮಾಡಲು ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದೆ. ಅವರನ್ನು ತಡೆಯದಿದ್ದರೆ ಮುಂದಿನ ದಿನಗಳಲ್ಲಿ ದಲ್ಲಾಳಿಗಳು ಕಮಿಷನರ್ ಚೇರ್ನಲ್ಲಿ ಕುಳಿತುಕೊಳ್ತಾರೆ ನೋಡಿ. ಹೀಗೆಂದು ಪೌರಾಯುಕ್ತರಿಗೆ ತರಾಟೆ ತೆಗೆದುಕೊಂಡರು. ಕಾರ್ಮಿಕರಿಗೆ ಬರೀ ಹಸಿ ಮೆಣಸಿನಕಾಯಿ ಬಳಕೆ ಮಾಡಿ ತಯಾರಿಸಿ ಊಟ ಕೊಡ್ತಾರೆ. ಕಾರ್ಮಿಕರು ಇದರಿಂದ ಗ್ಯಾಸ್ಟ್ರಿಕ್ ಕಾಯಿಲೆಗೆ ಬಲಿಯಾಗಿ ನರಳಾಡುವಂತಾಗಿದೆ ಎಂದು ದೂರಿದರು. ಇನ್ನು ನಗರದಾದ್ಯಂತ 120ಕ್ಕೂ ಹೆಚ್ಚು ಕೊಳವೆ ಬಾವಿಗಳು ಕಾರ್ಯನಿರ್ವಹಿಸುತ್ತಿದ್ದರೂ ನಗರದಲ್ಲಿ ವಾರಕ್ಕೆ 2 ಬಾರಿ ನೀರು ಪೂರೈಸಲು ಅಧಿಕಾರಿಗಳಿಂದ ಏಕೆ ಆಗುತ್ತಿಲ್ಲವೆಂದು ಸದಸ್ಯರಾದ ಅಗ್ರಹಾರ ಮುರುಳಿ, ದೇವಳಂ ಶಂಕರ್, ಜಗದೀಶ್ ಸೇರಿದಂತೆ ಮತ್ತಿತರರು ಸದಸ್ಯರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಇವೆಲ್ಲ ನಮ್ಮಲ್ಲಿ ಏನು ಲಭ್ಯವಿಲ್ಲ. ಆಯ್ತು, ಇವ ಸಬ್ ಕಮಿಟಿ ಮಾಡ್ರಿ, ಅದ್ರ ಪ್ರಕಾರ ಇದೋ ಇಲ್ವಾ ಕಮಿಷನರ್ ಸಾಹೇಬ್ರೆ, ಲಭ್ಯ ಇದೆಯಾ ಇಲ್ವಾ? ಈ ಸಭೆ ಹೇಳ್ತಾರ, ಈ ಸಭೆ ಹೇಳ್ತಾರ, ಲಭ್ಯವಿದೆಯೋ ಇಲ್ವಾ ಸ್ಟಾಕ್ ಅಲ್ಲಿ, ಈಗ ಲಭ್ಯವಿದೆಯೋ ಇಲ್ವಾ, ಎಷ್ಟು ಮೋಟರ್ ಪಂಪ್ ಸೆಟ್ಗಳು ಇದೆ ಈಗ ಸದ್ಯಕ್ಕೆ? ಇನ್ನು ನಗರದಾದ್ಯಂತ ನಗರಸಭೆಗೆ ಸಂಬಂಧಪಟ್ಟ ಅಂಗಡಿ ಮುಗಟ್ಟುಗಳ ಬಾಡಿಗೆ ವಸೂಲಿ ಕೋಟಿಗಟ್ಟಲೆ ಬಾಕಿ ಇರುವುದರಿಂದ ಸರ್ವ ಸದಸ್ಯರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಏನೇ ಆದರೂ ಸಭೆಯಲ್ಲಿ ಸದಸ್ಯರು ಕೇಳಿದ ಪ್ರಶ್ನೆಗಳಿಗೆ ಅಧಿಕಾರಿಗಳು ಮಾತ್ರ ಯಾವುದೇ ರೀತಿ ಸಮಂಜಸ ಉತ್ತರ ನೀಡದೆ ಮೌನಕ್ಕೆ ಶರಣಾದರು. ಇನ್ನು ಕಮಿಷನರ್ ಮೇಲೆ ಗರಂ ಆದ 4ನೇ ವಾರ್ಡ್ ಸದಸ್ಯೆ ಜಯಮ್ಮ, ವಾರ್ಡ್ಗಳಲ್ಲಿ ಎಷ್ಟು ಸಮಸ್ಯೆಗಳಿವೆ, ಚರಂಡಿಗಳಲ್ಲಿ ಕಸಕಡ್ಡಿ ಗಿಡ ಗಂಟೆಗಳು ಬೆಳೆದಿವೆ, ಪೌರಾಯುಕ್ತರು ಏನು ಮಾಡ್ತಿದ್ದೀರಿ, ಕಚೇರಿಗೆ ಬಂದು ಎಸಿ ರೂಮ್ನಲ್ಲಿ ಕುಳಿತುಕೊಂಡು ಹೋಗುವುದಕ್ಕೆ ಬಂದಿರುವುದು ನೀವು, ವಾರ್ಡ್ಗಳಿಗೆ ಬಂದು ಭೇಟಿ ಮಾಡಿ ವಾರ್ಡ್ ಸದಸ್ಯರ ಜೊತೆ ಚರ್ಚೆ ಮಾಡಿ ವಾರ್ಡ್ ಸಮಸ್ಯೆಗಳ ಬಗ್ಗೆ ತಿಳಿದುಕೊಂಡು ಕ್ರಿಯಾ ಯೋಜನೆಗಳನ್ನು ಸಿದ್ಧಪಡಿಸುವುದು ಅಲ್ವಾ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಸದಸ್ಯ ಜಯಮ್ಮ ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ನೀಡದೆ ಮೂಕರಂತೆ ಕುಳಿತ ಅಧಿಕಾರಿಗಳು. ಸದಸ್ಯ ಮಾಡ್ಕೊಂಡು ಬಂದಿದ್ದೀರಾ ನೀವು?
ಈ ವೇಳೆ ಅಧ್ಯಕ್ಷೆ ರೇಖಾ ಉಮೇಶ್, ಉಪಾಧ್ಯಕ್ಷೆ ಸುಹಾಸಿನಿ ಶೇಷಾದ್ರಿ ಮತ್ತು ಎಲ್ಲಾ ನಗರಸಭೆ ಸದಸ್ಯರು ಅಧಿಕಾರಿಗಳು ಇದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಚಿಕ್ಕಬಳ್ಳಾಪುರ ನಗರದ ಜೈನ್ ಮಿಷನ್ ಆಸ್ಪತ್ರೆಯಲ್ಲಿ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ವಿಭಾಗದ ವತಿಯಿಂದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಬ್ರಹ್ಮಯ್ಯ ಅವರಿಗೆ ಉಚಿತ ಜೀವಿತಾವಧಿ ಬಸ್ ಪಾಸ್ ಅನ್ನು ವಿತರಿಸಲಾಯಿತು. ಚಿಕ್ಕಬಳ್ಳಾಪುರ ವಿಭಾಗದ ಮುಖ್ಯಸ್ಥರಾದ ಹಿಮವರ್ಧನ್ ನಾಯ್ಡು ಅವರು ವಿತರಿಸಿ ಮಾತನಾಡಿದ ಅವರು, ನಮ್ಮ ಜಿಲ್ಲೆಯಲ್ಲಿ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಿದ್ದು ಅವರಿಗೆ ಉಚಿತ ಜೀವಿತಾವಧಿ ಬಸ್ ಪಾಸ್ ನೀಡುವ ಮೂಲಕ ನಾವು ಗೌರವ ಸಲ್ಲಿಸುತ್ತಿದ್ದೇವೆ. ಅಮೃತ ಮಹೋತ್ಸವ ವರ್ಷದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಈ ಮೂಲಕ ನಮನಗಳನ್ನು ಸಲ್ಲಿಸುವುದು ಗೌರವಾರ್ಥವಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೂ ಅವರ ಮನೆ ಬಾಗಿಲಿಗೆ ಈ ಸೇವೆಯನ್ನು ಒದಗಿಸಲಾಗುವುದು ಎಂದರು. ನಮ್ಮ ಸಂಸ್ಥೆಯಿಂದ ಕೆಎಸ್ಆರ್ಸಿಯಿಂದ ತುಂಬ ನಮಗೆ ಸಂತೋಷ ಆಗ್ತಾ ಇದೆ. ಇದೇ ರೀತಿ ನಮ್ಮ ಡಿಸ್ಟಿಕ್ಟಲ್ಲಿ ಮೂರು ಜನ ಇದ್ದಾರೆ. ಮೂರು ಜನರಲ್ಲಿ ಇವಾಗ ಅವೈಲೇಬಲ್ ಮೂರು ಜನರಿಗೂ ಇವರಿಗೆ ಇಲ್ಲಿ ಡಾಕ್ಟರ್ ಸರ್ಕಾರದಿಂದ ನಮ್ಮ ಜೈನ್ ಸಾಹೇಬ್ ಸರ್ಕಾರದಿಂದ ಇಲ್ಲಿ ಕೊಡಬೇಕಂತ ನಿರ್ಧಾರ ಮಾಡಿದ್ವಿ. ಉಳಿದವರಿಗೆ ಅವ್ರ ಮನೆಗೇ ತೆರಳಿ ಅವ್ರ ಮನೆ ಹತ್ರನೇ ಹೋಗಿ ಕೊಟ್ಟು ಕೊಡಬೇಕಂತ ಡಿಸೈಡ್ ಮಾಡಿದ್ವಿ. ಮೂರು ಜನರಿಗೂ ಈ ತಿಂಗಳಲ್ಲಿ ಅದೇ ಅವ್ರ ಮನೆ ಇದೆ ಆಗಿದ್ದರಿಂದ ನಾವು ಇಲ್ಲೇ ಬಂದು ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಉಳಿದಿದ್ದ ಪಾಸ್ಗಳು ಅವರವ್ರ ಮನೆಗೆ ಹೋಗಿ ಕೊಡ್ತೀವಿ. ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮೊದಲು ಪ್ರತಿ ವರ್ಷ ರೆನ್ಯೂವಲ್ ಮಾಡ್ತಾ ಇದ್ವಿ. ಅದು ಬೇಡ ಅಂತೇಳಿ ಇವಾಗ ನಮ್ಮ ಸಂಸ್ಥೆಯವರು ಲೈಫ್ ಲಾಂಗ್ ಜೀವನ ಪರ್ಯಂತ ಒಂದೇ ಸಲ ಪಾಸ್ ಕೊಡ್ತೀವಿ. ಅವ್ರಿಗೆ ಅದು ಹೋರಾಟಗಾರರಿಗೆ ಲೈಫ್ ಲಾಂಗ್ ವ್ಯಾಲಿಡಿಟಿ ಇರುತ್ತೆ. ಬಟ್ ನಮ್ಮ ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ಬೋದು. ಎಷ್ಟು ಕಿಲೋಮೀಟರ್ ಇನ್ನು ಈ ಕಾರ್ಯಕ್ರಮದಲ್ಲಿ ಜೈನ್ ಮಿಷನ್ ಮುಖ್ಯಸ್ಥ ಆಸ್ಪತ್ರೆಯ ಡಾಕ್ಟರ್ ನರಪಂತ್ ಸೋಲಂಕಿ, ಕಾರ್ಯದರ್ಶಿ ಉತ್ತಮ್ ಚಂದ್ ಜೈನ್, ಡಾಕ್ಟರ್ ರಾಕೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಚಿಂತಾಮಣಿ ತಾಲೂಕಿನ ಮೊರಗಮಲ್ಲ ಗ್ರಾಮದಲ್ಲಿರುವ ಹಜರತ್ ಅಮ್ಮಾಜಾನ್ ಬಾವಾಜಾನ್ ಉರಸ್ ಗಂಧೋತ್ಸವ ಕಾರ್ಯಕ್ರಮಕ್ಕೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೃಷ್ಣಾರೆಡ್ಡಿಯವರು ದರ್ಗಾಗೆ ಭೇಟಿ ನೀಡಿ ಭಕ್ತಿಯ ನಮನ ಸಲ್ಲಿಸಿದರು. ಚಿಂತಾಮಣಿಯ ಸುಪ್ರಸಿದ್ಧ ಭಕ್ತಿಯ ತಾಣ ಹಾಗೂ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಗಮವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿರುವ ಹಜರತ್ ಅಮ್ಮಾಜಾನ್ ಬಾವಾಜಾನ್ ಹುರುಸ್ ಗಂಧೋತ್ಸವ ಕಾರ್ಯಕ್ರಮಗಳು ನಡೆಯುತ್ತಿದ್ದು ಶ್ರೀಯುತರು ದರ್ಗಾಗೆ ಪ್ರವೇಶಿಸುತ್ತಿದ್ದಂತೆ ಗ್ರಾಮಸ್ಥರು, ಕಾರ್ಯಕರ್ತರು, ಅಭಿಮಾನಿಗಳು ಹೂಮಾಲೆಯೊಂದಿಗೆ ತುಂಬು ಹೃದಯದಿಂದ ಸ್ವಾಗತಿಸಿ ಗೌರವಿಸಿದರು. ಶಾಸಕರು ದರ್ಗಾಗೆ ಚಾದರ ಹೊದಿಸಿ ಕ್ಷೇತ್ರದ ರೈತರು, ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ಅಲ್ಹಾನಲ್ಲಿ ಪ್ರಾರ್ಥಿಸಿದರು. ಅನೇಕ ಸಂದರ್ಭಗಳು, ಆದರೆ ಇವತ್ತು ಬಹಳ ವಿಶೇಷವಾಗಿ ಮೂರು ದಿನಗಳ ನಡೆಯುವಂಥ ಈ ಒಂದು ಉರುಸ್ ಒಂದು ಕಾರ್ಯಕ್ರಮ ಇದೆ. ಇದು ಹಿಂದೂ ಮುಸ್ಲಿಂ ಈ ಒಂದು ಐಕ್ಯತಾ ಒಂದು ಮನೋಭಾವವಾಗಿದೆ. ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿ ಬಹಳ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಮಾಡತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ನಾನು ಪ್ರತಿ ವರ್ಷ ಕೂಡ ಭಾಗವಹಿಸ್ತಾರೆ. ಬಹುಶಃ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಮುಸ್ಲಿಂ ಜನರು ಒಟ್ಟಾಗಿ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಅಮಾನುಲ್ಲಾ, ಡಾಕ್ಟರ್ ವಿ ಅಮರ್, ಕೊತ್ತೂರು ಬಾಬು, ನಗರಸಭಾ ಸದಸ್ಯರಾದ ಗೌಸ್ ಪಾಷಾ, ಅಕ್ರಂ ಪಾಷಾ, ವಕೀಲರಾದ ಸಿಎಸ್ ಅನ್ವರ್ ಖಾನ್, ಶಂಕರಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ.
ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿಯ ಆಲೂರು ದುದ್ದನಹಳ್ಳಿಯಲ್ಲಿ ರಾಜೀವ್ ಗಾಂಧಿ ಗ್ರಾಮೀಣ ಸೇವಾ ಕೇಂದ್ರ ಹಾಗೂ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಉದ್ಘಾಟಿಸಿದರು. ಈ ಕುರಿತಾದ ಒಂದು ವರದಿ ಇದೆ ನೋಡಿ. ಶಾಸಕ ಎಲ್ಎನ್ ನಾರಾಯಣಸ್ವಾಮಿ ಅವರು ಮಾತನಾಡಿ, ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ಆದಾಯ ಮೂಲಗಳಿಲ್ಲದಿದ್ದರೂ ಮುಂಬರುವ ದಿನಗಳಲ್ಲಿ ತಮ್ಮ ಭಾಗದಲ್ಲಿ ಕೈಗಾರಿಕೆಗಳು ಸ್ಥಾಪನೆಯಾಗಲಿವೆ. ಆಗ ಪಂಚಾಯಿತಿಗೆ ತೆರಿಗೆ ಮತ್ತಷ್ಟು ಹೆಚ್ಚಾಗಿ ಅಭಿವೃದ್ಧಿ ಹೊಂದಲಿದೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅನುದಾನ 19 ಲಕ್ಷ ರು, ನೂತನ ಪಂಚಾಯಿತಿ ನಿರ್ಮಾಣಕ್ಕಿರುವ ಅನುದಾನ 20 ಲಕ್ಷ ರು, ಶಾಸಕರ ನಿಧಿ 10 ಲಕ್ಷ ರು, ಪಂಚಾಯಿತಿ ಅನುದಾನ 6 ಲಕ್ಷ ರು, ಜೊತೆಗೆ ದಾನಿಗಳ ದೇಣಿಗೆ ಒಳಗೊಂಡಂತೆ ಸುಮಾರು 75 ಲಕ್ಷ ರು ವೆಚ್ಚದಲ್ಲಿ ಸುಸರ್ಜಿತ ನೂತನ ಪಂಚಾಯಿತಿ ಕಚೇರಿ ನಿರ್ಮಾಣಕ್ಕೆ ಶ್ರಮಿಸಿದ ತಮ್ಮೆಲ್ಲರಿಗೂ ಅಭಿನಂದಿಸುವೆ ಎಂದರು. ನೂತನ ಪಂಚಾಯಿತಿ ಕಟ್ಟಡದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತಹ ಆಲೂರು ದುದ್ದನಹಳ್ಳಿಯಲ್ಲಿ ಬಹಳ ಸುಮಾರು 7 ವರ್ಷಗಳಿಂದ ಗ್ರಾಮ ಪಂಚಾಯಿತಿಯ ಒಂದು ಹೆಡ್ಕ್ವಾರ್ಟರ್ ಆಗಿ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂತನ ಕಟ್ಟಡ ಅವಶ್ಯಕತೆ ಇದ್ದುದರಿಂದ ಇವತ್ತು ನನ್ನ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಗಂಗಮ್ಮ ರಾಮಣ್ಣ ಅವರು, ಉಪಾಧ್ಯಕ್ಷರಾದಂತಹ ಶಾಂತಮ್ಮ ಮುನಿರಾಜು ಅವರು ಮತ್ತೆ ಈ ಗ್ರಾಮದ ಹಿರಿಯ ಮುಖಂಡರಾದಂತಹ ಪಟಾಜರು, ಗುಡ್ಡಾಜಿಣ್ಣರು, ರಂಗಸ್ವಾಮಣ್ಣವರು ಮತ್ತೆ ಮಂಜು ನನ್ನ ಬಳಿ ಬಂದು ತಮ್ಮ ಅನುದಾನದಲ್ಲಿ ನಮಗೆ ಕಟ್ಟಡ ನೂತನ ಕಟ್ಟಡವನ್ನ ನಿರ್ಮಾಣ ಮಾಡಲಿಕ್ಕೆ ಆರ್ಥಿಕ ಸಹಾಯವನ್ನ ನೀಡಬೇಕು ಅಂತ ನಮ್ಮ ಜೊತೆಯಲ್ಲಿ ಒತ್ತಾಯ ಮಾಡಿದಾಗ ಹಾಗೆ ಬೇಗ ಒಂದು ನೂತನ ಕಟ್ಟಡವನ್ನ ಅನುರೋಧದಲ್ಲಿ ಗ್ರಾಮಕ್ಕೆ ಕೊಡಬೇಕು ಅಂತ ಹೇಳಿ 10 ಲಕ್ಷ ರೂಪಾಯಿಗಳನ್ನ ನನ್ನ ವಿಶೇಷ ಅನುದಾನವನ್ನ ಈ ಗ್ರಾಮದ ಈ ನೂತನ ಕಟ್ಟಡಕ್ಕೆ ನಾನು ಕೊಡುಗೆಯಾಗಿ ಕೊಟ್ಟಿದ್ದೇನೆ. ಇನ್ನು ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಆರ್ ರಘು ಮಾತನಾಡಿ, ಕುಂದಾಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಲೂರು ದುದ್ದನಹಳ್ಳಿಯನ್ನು ಸರ್ಕಾರ ಹೊಸ ಪಂಚಾಯಿತಿಯನ್ನಾಗಿ ಬೇರ್ಪಡಿಸಲಾಯಿತು. ಆಗ ಸ್ವಂತ ಕಟ್ಟಡವಿಲ್ಲದೆ ಕಳೆದ 7 ವರ್ಷಗಳಿಂದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮೊದಲನೇ ಮಹಡಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇವೆ. ಆಲೂರು ದುದ್ದನಹಳ್ಳಿಯಲ್ಲಿ ಗ್ರಾಮಸ್ಥರ ಅನುಕೂಲಕ್ಕಾಗಿ ಮೀಸಲಿಟ್ಟಿದ್ದ 69-59 ಅಡಿ ಜಾಗದಲ್ಲಿ ಗುಣಮಟ್ಟದ ನೂತನ ಪಂಚಾಯಿತಿ ಕಚೇರಿ ನಿರ್ಮಾಣಕ್ಕೆ ಎಲ್ಲರ ಒಪ್ಪಿಗೆಯಿಂದ ಕಚೇರಿ ನಿರ್ಮಾಣವಾಗಿದೆ ಎಂದು ತಿಳಿಸಿದರು. ನಮ್ಮ ಪಂಚಾಯಿತಿ ಯಾವುದೇ ಥರದ ಸೋರ್ಸ್ ಇಲ್ಲ. ನಮ್ಮದು ಅತಿ ಆರ್ಥಿಕವಾಗಿ ಹಿಂದುಳಿದಂಥ ಪಂಚಾಯಿತಿ. ಆರ್ಥಿಕವಾಗಿ ಹಿಂದುಳಿದರೂ ಕೂಡ ಬೇರೆ ವಿಚಾರದಲ್ಲಿ ಬಹಳಷ್ಟು ಸಬಲವಾಗಿದ್ದೇವೆ. ನಮ್ಮ ಪಂಚಾಯಿತಿಗೆ ನರೇಗಾದಿಂದ 19 ಲಕ್ಷ ರೂಪಾಯಿ ಅನುದಾನ ಬಂದಿದೆ. ಅದಾದ ನಂತರ ಸರ್ಕಾರದಿಂದ 20 ಲಕ್ಷ ರೂಪಾಯಿ, ಟೋಟಲಿ 39 ಲಕ್ಷ ರೂಪಾಯಿ ನಮಗೆ ಸರ್ಕಾರದಿಂದ ಬಂದಿರತಕ್ಕಂಥ ಇದು. ಅದರಲ್ಲಿ ಇನ್ನೂ ಕೂಡ 10 ಲಕ್ಷ ರೂಪಾಯಿ ನಮಗೆ ಸರ್ಕಾರದಿಂದ ಬಿಲ್ ಪಾಸ್ ಆಗೋದಿದೆ. ಎಲ್ಲ ಕಾಮಗಾರಿ ಮುಗಿಸಿದ್ದೀವಿ, ಇನ್ನೂ ಬಿಲ್ ಪಾಸ್ ಆಗಿಲ್ಲ. ಅದಾದ ನಂತರ ಎಲ್ಲ ನಮ್ಮ ಸದಸ್ಯರುಗಳ ಸಹಕಾರದಿಂದ, ಆರ್ಥಿಕ ಸಹಕಾರದಿಂದ, ಎಲ್ಲ ನಮ್ಮ ಗ್ರಾಮಸ್ಥರ ಸಹಕಾರದಿಂದ, ನಮ್ಮ ಮುಖಂಡರುಗಳ ಸಹಕಾರದಿಂದ ಇವತ್ತು ಸುಮಾರು 70-75 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಕಾಮಗಾರಿಯನ್ನು ಮುಗಿಸಿ ನೂತನ ಕಟ್ಟಡವನ್ನು ಉದ್ಘಾಟನೆ ಇವತ್ತು ಯಶಸ್ವಿಯಾಗಿ ನಾವು ನೆರವೇರಿಸಿದ್ದೀವಿ. ಘಟಕಕ್ಕೆ 10 ಲಕ್ಷ ರೂಪಾಯಿ ಅನುದಾನ ಇದೆ. ಅದರಲ್ಲಿ ಯಶಸ್ವಿಯಾಗಿ ನಾವು ಕೂಡ ಕಟ್ಟಡವನ್ನು ಸಂಪೂರ್ಣವಾಗಿ ಮುಗಿಸಿದ್ದೇವೆ. ನಿರ್ಮಿತಿ ಕೇಂದ್ರಗಳು ಅದನ್ನು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಮುಂದಿನ ದಿನ ಮತ್ತಷ್ಟು ಯೋಜನೆ ನಿಮ್ಮೆಲ್ಲರ ಸಹಕಾರ ಸಿಕ್ಕಿದ್ರೆ ನಮ್ಮ ಪಂಚಾಯಿತಿ ಈಗ ಇನ್ನು ಕಳೆದ 2-3 ವರ್ಷಕ್ಕೆ ಏನೋ ಸಂಪನ್ಮೂಲ ಕೂಡ ನಿವಾರಣೆ ಮುಂದಕ್ಕೆ ತುಂಬಾ ಚೆನ್ನಾಗಿ ನಮ್ಮ ಪಂಚಾಯಿತಿಗೆ ಕ್ರೋಢೀಕರಣ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಕೂಡ ಇದೆ. ಎಲ್ಲ ಏನೋ ಸದಸ್ಯರ, ಅಧ್ಯಕ್ಷರ, ಉಪಾಧ್ಯಕ್ಷರ ಸಹಕಾರದಿಂದ ಮುಂದಿನ ದಿನದಲ್ಲಿ ಇನ್ನಷ್ಟು ನಾವು ಕ್ರೋಢೀಕರಣ ಮಾಡಿ ಪಂಚಾಯಿತಿಯನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಎಂಎಲ್ಎ ಮುನಿ ನರಸಿಂಹಯ್ಯ ಹಾಗೂ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಪಟಾಲಪ್ಪ, ತಾಲೂಕು ಸೊಸೈಟಿ ನಿರ್ದೇಶಕ ಚನ್ನಕೃಷ್ಣಪ್ಪ, ರಮೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬೀರಪ್ಪ, ರಾಧಮ್ಮ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಇನ್ನು ಭೂತಾಯಿಗೆ ಪೂಜೆ ಮಾಡುವುದರ ಮೂಲಕ ಉತ್ತರ ಕರ್ನಾಟಕದಲ್ಲಿ ಸೀಗಿ ಅಥವಾ ಸೀಗೆ ಹುಣ್ಣಿಮೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದ್ದಾರೆ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಯಾವುದೇ ಸಂಪತ್ತು ಇರದಿದ್ದರೂ ಸಹ ಮನುಷ್ಯ ಬದುಕಬಲ್ಲ. ಆದರೆ ಹಸಿರು ಸಂಪತ್ತು ಇಲ್ಲದಿದ್ದರೆ ಈ ಭೂಮಿಯ ಮೇಲೆ ಯಾವ ಜೀವಿಯೂ ಬದುಕಲಾರದು. ಪ್ರಕೃತಿಗೆ ವಿಮುಖರಾದರೆ ಭೂಮಂಡಲವೇ ಮರಳುಗಾಡು. ಅದಕ್ಕೆ ನಮ್ಮ ಪೂರ್ವಜರು ಎಲ್ಲಕ್ಕಿಂತ ಮೊದಲು ಪ್ರಕೃತಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ.
ಹೌದು, ಹೀಗೆ ಇಳಕಲ್ ಸೀರೆ ಉಟ್ಟು ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ಎತ್ತಿನ ಬಂಡಿ ಮುಂದೆ ಹೋಗುತ್ತಿರುವ ಮಹಿಳೆಯರು, ಪೂಜೆ ಮಾಡಲು ಮುಂದಾದ ರೈತ, ಇವೆಲ್ಲ ದೃಶ್ಯ ಕಂಡು ಬಂದಿದ್ದು ಮಹಾರಾಷ್ಟ್ರ ಗಡಿಯಲ್ಲಿರುವ ಕಾಗವಾಡ ತಾಲೂಕಿನ ಮೋಳೆ ಗ್ರಾಮದಲ್ಲಿ. ತಮ್ಮ ಪೂರ್ವಜರು ಮಾಡಿಕೊಂಡ ರೂಢಿಯನ್ನ ಈಗಲೂ ಮುಂದುವರಿಸಿಕೊಂಡು ಹೋಗುತ್ತಿರುವುದು ಸಂತೋಷದ ವಿಷಯ. ಸದ್ಯ ಎಲ್ಲವೂ ಕಂಪ್ಯೂಟರ್ ಮಯವಾಗಿದ್ದು ಇನ್ನೂ ಕೂಡ ರೈತರು ಭೂತಾಯಿಗೆ ಪೂಜೆ ಮಾಡಿ ತಮ್ಮ ಮುಂಗಾರಿನ ಫಸಲು ರೈತನ ಮನೆ ತುಂಬುವ ಕಾಲವಿದು. ಉತ್ತರ ಕರ್ನಾಟಕದಲ್ಲಿ ರೈತರು ಮಸಾರಿ ಮಣ್ಣಿನಲ್ಲಿ ಮುಂಗಾರು ಫಸಲು ಸಂಪೂರ್ಣವಾಗಿ ಬಂದಾಗ ಶೀಗಿ ಹುಣ್ಣಿಮೆಯನ್ನ ಸಂಭ್ರಮದಿಂದ ಆಚರಣೆ ಮಾಡುವರು. ಭೂಮಿ ಪೂಜೆ ಅಂದ್ರ ಇವಾಗ ಅಶ್ವಿಜ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಗೆ ನಾವು ಭೂಮಿ ಪೂಜೆಯನ್ನ ನೆರವೇರಿಸ್ತೀವಿ. ಭೂಮಿ ಪೂಜೆ ಅಂದ್ರೆ ಇವಾಗ ಒಂದು ಹೆಣ್ಣುಮಗಳಿಗೆ ಗರ್ಭಿಣಿಯಾದಾಗ ಯಾವ ರೀತಿ ಶ್ರೀಮಂತ ಕಾರ್ಯಕ್ರಮವನ್ನು ಮಾಡ್ತೀವೋ ಅದೇ ರೀತಿಯಾಗಿ ನಮ್ಮ ಭೂಮಿ ತಾಯಿಯನ್ನು ಒಂದು ಹೆಣ್ಣಿಗೆ ಹೊಲಿಸಿ ಅವಳನ್ನು ಸಹಿತ ಒಂದು ಈ ಮುಂಗಾರು ಫಸಲು ಬಂದು ಮೈದುಂಬಿ ನಿಂತಾಗ ಅವಳನ್ನು ಶ್ರೀಮಂತ ಕಾರ್ಯಕ್ರಮವನ್ನು ಈ ಭೂಮಿ ಪೂಜೆ ಅಂತ ನಾವು ಮಾಡ್ತೀವಿ. ಇವಾಗ ನಮ್ಮ ಪರಿವಾರ ಸಮೇತ ಹಿರಿಯರು ಎಲ್ಲರೂ ಸೇರಿ ನಾವು ನಮ್ಮ ಹೊಲಕ್ಕೆ ಹೋಗಿ ಎಲ್ಲ ಸಿಹಿ ತಿನಿಸುಗಳನ್ನು ಸರಿಯಾಗಿ ತೆಗೆದುಕೊಂಡು ಹೋಗಿ ಒಳ್ಳೆ ರೀತಿಯಿಂದ ಭೂಮಿ ಪೂಜೆ ಕಾರ್ಯವನ್ನು ನಿರ್ವಹಿಸ್ಕೊಂಡು ಬಂದಿವಿ. ಯಾವಾಗಿಂದ ಮಾಡ್ತೀವಿ? ಇದು ನಮ್ಮ ಹಿರಿಯರ ಕಾಲದಿಂದ ಪಾರಂಪರಿಕವಾಗಿ ಬಂದಂತಹ ಈ ಭೂಮಿ ಪೂಜೆಯನ್ನು ನಾವು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಏನೇನು ಮಾಡ್ತೀವಿ? ಇವತ್ತು ನಾವು ಎಲ್ಲ ಪರಿವಾರ ಸಮೇತ ಹೊಲಕ್ಕೆ ಹೋಗಿ ಎತ್ತಿನ ಗಾಡಿಯನ್ನು ಓಡಿಕೊಂಡು ಹೋಗಿ ಎಲ್ಲರೂ ಭೂಮಿ ಪೂಜೆಯನ್ನ ಮಾಡಿಕೊಂಡು ಬಂದಿದ್ದೀವಿ. ಶೀಗಿ ಹುಣ್ಣಿಮೆಯ ದಿನದಂದು ಹೊಲದಲ್ಲಿದ್ದ ಕಲ್ಲುಗಳನ್ನು ಆರಿಸಿಕೊಂಡು ಬಂದು ಬನ್ನಿಗಿಡದ ಮುಂದೆ 5 ಕಲ್ಲು, ಹಿಂದೆ 1 ಕಲ್ಲನ್ನಿಟ್ಟು ಅದಕ್ಕೆ ಕುಂಕುಮ ವಿಭೂತಿ ಹಚ್ಚಿ ಪೂಜಿಸುವರು. ಮುಂದೆ ಪೂಜಿಸಿದ ಕಲ್ಲು ಪಂಚ ಪಾಂಡವರು ಮತ್ತು ಹಿಂದೆ ಪೂಜಿಸಿದ ಕಲ್ಲು ಕರ್ಣನದೆಂದು ಪೂಜಿಸುವರು. ಸಿಹಿ ಪದಾರ್ಥವಾದ ಹೋಳಿಗೆ, ಕರಿಗಡುಬು, ಎಣ್ಣೆಯ ಹೋಳಿಗೆ, ಕರಚೇಕಾಯಿ, ಸುರಳಿ ಹೋಳಿಗೆ, ಶೇಂಗಾ ಹೋಳಿಗೆ 1 ವಾರ ಮುಂಚೆಯೇ ಮಾಡುವರು. ಜೋಳದ ಮತ್ತು ಸಜ್ಜೆಯ ಚಿಕ್ಕ ಚಿಕ್ಕ ಕಡುಬು, ಪುಂಡಿಯ ಪಲ್ಲೆ, ಬದನೆಕಾಯಿ, ಚವಳೆಕಾಯಿ, ಮೆಣಸಿನಕಾಯಿ ಪಲ್ಲೆ, ಕಡಕ ಸಜ್ಜೆ, ಜೋಳದ ರೊಟ್ಟಿ ಮತ್ತು ವಿವಿಧ ಬಗೆಯ ಚಟ್ನಿಯನ್ನ ತಯಾರಿಸುವರು ಎಂದರು. ಭೂಮಿ ಪೂಜನೆ ಅಂದ್ರ ಹಿರಿಯರ ಕಾಲ ಹಿಡಿದ ಚಾಲು ಐತಿ. ಹಂಗ ನಾವು ಹಿರಿಯರ ಮಾಡಬಾರ್ದಂತೂ ಮಾಡ್ಕೊತ ಹೋಗ್ಬೇಕಂತೂ ಇಂಥ ಮಾಡ್ಕೊತ ಬಂದಿದ್ದೀವಿ. ಭೂಮಿ ಪೂಜನ 5 ಕಲ್ಲು ಇಟ್ಟು ಅದಕ್ಕೆ ಸುಣ್ಣ ಎಲ್ಲ ಹಚ್ಚಿ ಸಸಿ ಇಡ್ತಾರೆ ರೀ. ಸಸಿ ಇಟ್ಟು ಅದಕ್ಕೆ ಎಲ್ಲ ನೈವೇದ್ಯ ಇಟ್ಟು ಕರ್ಗ ಕಜ್ಜಿ ಕಡವ ಹೋಳಿಗೆ ಇದೆಲ್ಲ ಮಾಡಿ ಪೂಜೆ ಮಾಡಿದ್ರು, ಕೈ ಹೊಡಿದ್ರಿ, ಕಪ್ರ ಹಚ್ಚಿದ್ವಿ. ನಮ್ಗೆ ಚಲೋ ಅನಿಸ್ತೈತಿ. ಇದೇ ರೀತಿ ಮುಂದಾಗಲಿ ಹಿಂಗೆ ಮಾಡ್ಕೊತ ಹೋಗಿ ಕರ್ಗ ಕರ್ಜಿಕಾಯಿ ಆಂಬುಲಿ ನೈವೇದ್ಯ ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಮಹಿಳೆ ಆದರೂ ಎಲ್ಲರೂ ಒಕ್ಕಟ್ಟಾಗಿ ಪೂಜೆ ಮಾಡಿ ನಾವು. ಇನ್ನು ಶೀಗೆ ಹುಣ್ಣಿಮೆ ಹಬ್ಬ ಪೂರ್ವಜರಿಂದಲೂ ಬಂದ ಹಬ್ಬವಾಗಿದ್ದು ಹಿರಿಯರು ಮಾಡಿಕೊಂಡು ಬಂದ ರೂಢಿಯಂತೆ ರೈತರು ಶೀಗೆ ಹುಣ್ಣಿಮೆ ಆಚರಿಸುವುದು ವಿಶೇಷವಾಗಿದೆ. ಈ ಹಬ್ಬಗಳು ಈಗ ಕೇವಲ ಗ್ರಾಮೀಣ ಭಾಗದಲ್ಲಿ ಮಾತ್ರ ಉಳಿದುಕೊಂಡಿದ್ದು ಪಟ್ಟಣದ ಕಡೆಗೆ ಶೀಗೆ ಹುಣ್ಣಿಮೆ ಎಂದರೆ ತಿಳಿಯದು. ಆದರೂ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳು ಗ್ರಾಮೀಣ ಭಾಗದಲ್ಲಿ ಉಳಿದಿರುವುದು ವಿಶೇಷ. ನರೇಂದ್ರ ಮೋದಿರವರ ಜನ್ಮದಿನದ ಅಂಗವಾಗಿ ಇಂದು ಭಾರತೀಯ ಜನತಾ ಪಾರ್ಟಿ ಅಂಗವಾಗಿ ಬೃಹತ್ ರಕ್ತದಾನ ಶಿಬಿರವನ್ನ ಗೌರಿಬಿದನೂರಿನ ಸೂರ್ಯ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕುರಿತಾದ ಒಂದು ವರದಿ ಇದೆ ನೋಡಿ. ನರೇಂದ್ರ ಮೋದಿಯವರ ಜನ್ಮದಿನದ ಅಂಗವಾಗಿ ಇಂದು ಭಾರತೀಯ ಜನತಾ ಪಾರ್ಟಿ ಗೌರಿಬಿದನೂರು ನಗರ ಮಂಡಲ, ಗೌರಿಬಿದನೂರು ನಗರ ಯುವ ಮೋರ್ಚಾ ಹಾಗೂ ಮಾನಸ ಆಸ್ಪತ್ರೆಗಳ ಸಮೂಹ ಸಂಸ್ಥೆಗಳು ಮತ್ತು ರೆಡ್ ಕ್ರಾಸ್ ಸಂಸ್ಥೆ ಚಿಕ್ಕಬಳ್ಳಾಪುರ ಇವರ ಸಹಯೋಗದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ನಗರದ ಸೂರ್ಯ ಕಲ್ಯಾಣ ಮಂಟಪದಲ್ಲಿ, ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ದ್ರಾಕ್ಷಿ ಮತ್ತು ವೈನ್ ನಿಗಮ ಮಂಡಳಿ ಅಧ್ಯಕ್ಷ ಎನ್ಎಂ ರವಿನಾರಾಯಣ ರೆಡ್ಡಿ, ಮಾಜಿ ಶಾಸಕಿ ಎನ್ ಜ್ಯೋತಿ ರೆಡ್ಡಿರವರು ಉದ್ಘಾಟನೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾನಸ ಸಮೂಹ ಆಸ್ಪತ್ರೆಗಳ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಚ್ಎಸ್ ಶಶಿಧರ್ ಅವರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿಯವರು ದೇಶ ಕಂಡ ಒಬ್ಬ ಅಪ್ರತಿಮ ಧೀಮಂತ ನಾಯಕ. ಭಾರತ ಅವರ ನಾಯಕತ್ವದಲ್ಲಿ ಜಗತ್ತಿನ ಒಂದು ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ಮುತ್ತದೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪಕ್ಷವು ವಿವಿಧ ಸಮಾಜ ಸೇವಾ ಕಾರ್ಯಗಳನ್ನು ರಾಜ್ಯದಾದ್ಯಂತ ಹಮ್ಮಿಕೊಂಡಿದೆ ಎಂದರು. ನರೇಂದ್ರ ಮೋದಿಜಿಯವರ ಜನ್ಮದಿನದ ಅಂಗವಾಗಿ
ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ನಗರ ಘಟಕದ ಯುವ ಮೋರ್ಚಾ ಮತ್ತು ಮಾನಸ ಆಸ್ಪತ್ರೆಗಳ ಸಮೂಹ ಇದರ ವತಿಯಿಂದ ಇಂದು ಗೌರಿಬಿದನೂರಿನ ನಗರದ ಮಧ್ಯಭಾಗದಲ್ಲಿರುವ ನಮ್ಮ ಸೂರ್ಯ ಕಲ್ಯಾಣ ಮಂಟಪದಲ್ಲಿ ಒಂದು ಉಚಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಬೆಳಗ್ಗೆಯಿಂದ ನಮ್ಮೆಲ್ಲ ಕಾರ್ಯಕರ್ತರು ನಮ್ಮೆಲ್ಲ ನಾಯಕರು ಇವತ್ತು ಇಲ್ಲಿ ಪಾಲ್ಗೊಂಡಿದ್ದು ಬಹಳ ಬಿರುಸಿನಿಂದ ಒಂದು ರಕ್ತದಾನದ ಕಾರ್ಯಕ್ರಮ ನಡೀತಾ ಇದೆ ಈಗಾಗಲೇ ಒಂದು 100ಕ್ಕೂ ಹೆಚ್ಚು ರಕ್ತದ ಒಂದು ಸಂಗ್ರಹಣೆ ಆಗಿದೆ ಒಂದು ಸಾಯಂಕಾಲದೊಳಗಾಗಿ ಒಂದು 300ಕ್ಕೂ ಹೆಚ್ಚು ರಕ್ತದ ಒಂದು ಸಂಗ್ರಹಣೆಯನ್ನು ಒಂದು ತಲುಪುವ ನಿರೀಕ್ಷೆ ಇದೆ ರಕ್ತದಾನ ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಶ್ರೇಷ್ಠ ದಾನ ಅಲ್ಲ ಅದು ಜೀವದಾನ ರಕ್ತ ಅಲ್ಲ ನೀವು ಕೊಡ್ತಾ ಇರೋದು ಅದು ಜೀವ ಒಬ್ಬ ಮನುಷ್ಯನ ಒಂದು ದೇಹದಲ್ಲಿ 4.5 ರಿಂದ 5.5 ಲೀಟರ್ವರೆಗೂ ರಕ್ತ ಇರ್ತದೆ ನಾವು ಅದರಲ್ಲಿ ತೆಗೆಯೋದು ಕೇವಲ ಒಂದು 300 ರಿಂದ 500 ml ಸೊ ಆ ಒಂದು 500 ml ಎಷ್ಟೋ ಸಲ ನಮಗೆ ಪ್ರಾಣಗಳನ್ನ ಉಳಿಸೋಕ್ಕೆ ನೆರವಾಗುತ್ತೆ ಅದು ಆದ್ದರಿಂದ ಇನ್ನು ನಗರದ ಬಿಜೆಪಿ ಘಟಕದ ಅಧ್ಯಕ್ಷ ಮಾರ್ಕೆಟ್ ಮೋಹನ್ ಅವರು ಮಾತನಾಡಿ ಇಡೀ ದೇಶವೇ ಇಂದು ಭಾರತ ಕಡೆಗೆ ತಿರುಗಿ ನೋಡುತ್ತಿದೆ ಎಂದರೆ ಅದಕ್ಕೆ ಮೋದಿಜಿ ಅವರು ನಡೆಸುತ್ತಿರುವ ಉತ್ತಮ ಆಡಳಿತ ಕಾರ್ಯವೇ ಇದೇ ಕಾರಣಕ್ಕಾಗಿ ಅಂತಹ ದೇವತಾ ಪುರುಷ ಮಹಾನ್ ವ್ಯಕ್ತಿಯ ಜನ್ಮದಿನದಂದು ನಗರ ಯುವ ಮೋರ್ಚಾ ಕಾರ್ಯಕರ್ತರು ರಕ್ತದಾನ ಶಿಬಿರ ಆಯೋಜಿಸಿ ಯಶಸ್ವಿಗೆ ಮುಂದಾಗುವುದು ಸಂತಸ ಪಡುವಂತಾಗಿದೆ ಎಂದರು ಇಲ್ಲಿ ನಗರ ಮಂಡಲದಲ್ಲಿ ಬ್ಲಡ್ ಕ್ಯಾಂಪ್ ರಕ್ತದಾನ ಶಿಬಿರ ಮಾಡಿ 3 ತಿಂಗಳಾಗಿರಲಿಲ್ಲ ಅದಕ್ಕೋಸ್ಕರ ನಾವು ಅದನ್ನ ಆ ಡೇಟ್ ಮೀರಿ ಮಾಡಿದ್ದೀವಿ ಈ ಒಂದು ಮಹತ್ ಕಾರ್ಯಕ್ಕೆ ಕೈ ಜೋಡಿಸಿರುವಂತ ಎಲ್ಲ ನಮ್ಮ ಮನದ ಸಮಸ್ಯೆ ಸಮೂಹ ಸಮಸ್ಯೆ ಆಗಿರ್ಬೋದು ನಮ್ಮ ಮಂಡಲದ ಎಲ್ಲ ಪದಾಧಿಕಾರಿ ಆಗಿರ್ಬೋದು ಮೋರ್ಚಾಗಳ ಅಧ್ಯಕ್ಷರಾಗಿರ್ಬೋದು ಎಲ್ರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ ಎಲ್ಲ ಸಣ್ಣ ಸಮಸ್ಯೆಗಳಿಗೂ ಜೊತೆಗೆ ರಕ್ತದಾನ ಮಾಡ್ತಾ ಇರುವಂತ ಎಲ್ಲ ಮಹನೀಯರಿಗೂ ಪಕ್ಷದ ವತಿಯಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ ಥ್ಯಾಂಕ್ ಯು ಧನ್ಯವಾದಗಳು ಹಾಗೆ ಪತ್ರಕರ್ತರಿಗೂ ಸರ್ ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಜಿಲ್ಲಾ ಎಸ್ಪಿ ಮೋರ್ಚಾ ಅಧ್ಯಕ್ಷ ಬಿಎನ್ ರಂಗನಾಥ್ ನಗರ ಪ್ರಧಾನ ಕಾರ್ಯದರ್ಶಿ ಮೃತ್ಯುಂಜಯ ಜಯಣ್ಣ ನಗರಸಭೆ ಸದಸ್ಯರಾದ ಡಿಜೆ ಚಂದ್ರಮೋಹನ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಆರ್ ಮಂಜುನಾಥ್ ಅಮೋಕ್ ಟಿವಿ ಗೌರಿಬಿದನೂರು ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು ಮತ್ತಷ್ಟು ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ